ಗರ್ದಿ ಗಮ್ಮತ್ ವೀಕ್ಷಕರಿಗೆ ನಮಸ್ಕಾರ ಗಡ್ರಿ. ದೀಪಾವಳಿ ಹಬ್ಬದ ಶುಭಾಶಯಗಳು ಎಲ್ಲ ವೀಕ್ಷಕರಿಗೆ. ನಿನ್ನೆ ಹಣಗಲ್ಲ ಮತ್ತು ಸಿಂದಗಿ ಉಪಚುನಾವಣೆಯ ಇಲೆಕ್ಷನ್ ರಿಸಲ್ಟ್ ಬಂತು ಮಧ್ಯಾಹ್ನಕ್ಕೆ. ಕರ್ನಾಟಕ ರಾಜ್ಯದಾಗಲಿ ದೇಶದಾಗ ಇಲೆಕ್ಷನ್ ರಿಸಲ್ಟ್ ಬರ್ಗುಡ್ದ ವಿರೋಧ ಪಕ್ಷದವರ ಒಂದು ಸ್ಲೋಗನ್ ಬೈಪಾಟ್ ಫಿಕ್ಸ ಮಾಡಿದ್ರು ಅವರು. ಬಿ ಜೆ ಪಿ ಎಲ್ಲ ಸಾಲಿಡ್ ಹೋಟ್ಲಿ ಆರಿಸಿ ಬರ್ಗುಡ್ದ ಇ ವಿ ಎಮ್ ಮಷಿನ್ ಹ್ಯಾಕ್ ಆಗೈತೆ ಅಂತೇಳಿ ಫಸ್ಟ್ ರಿಯಾಕ್ಷನ್ ಅದನ್ನು ಕೊಡ್ತಿದ್ರು ಅವರು ವಿರೋಧ ಪಕ್ಷದವರು. ಆದರೆ ನಿನ್ನೆ ಕರ್ನಾಟಕದ ಇಲೆಕ್ಷನ್ ರಿಸಲ್ಟ್ ಬರ್ಗುಡ್ದ ಬೇರೆ ಬೇರೆ ಹೇಳಿಕೆಗಳನ್ನು ಶುರುವಾಗಿದಾವೆ. ನಾವು ಮೊದಲ ಹಾಣಗಲ್ಲದ ಗ್ರೌಂಡ್ ರಿಪೋರ್ಟ್ ಸ್ಟಡಿ ಮಾಡಿ ಬಂದು 50-50 ಅಂತ ಹೇಳಿದ್ದು ನಾವು. ಅಲ್ಲಿ ಮಾಣಿ ಅವರು ಕರೋನಾದಾಗ ಕೆಲಸ ಮಾಡಿದ್ದ ನಾವು ಮರೆಯುವುದಿಲ್ಲ ರೀ. ಇಲ್ಲಿ ಜಾತಿ ವರ್ಕೌಟ್ ಆಗೋದಿಲ್ಲ, ಪಕ್ಷ ವರ್ಕೌಟ್ ಆಗೋದಿಲ್ಲ. ಮಾಣಿ ಅವರ ಎಲ್ಲರಿಗೂ ಬೇಕಾಗಿದ್ದಾರೆ ರೀ, ಅವ್ರಿಗೆ ನಾವು ಓಟ್ ಹಾಕ್ತೇವಂತ ಚಾದ ಅಂಗಡಿ ಮುಂದೆ, ಅಗಶಾಗ, ಕಟ್ಟಿಂಗ್ ಅಂಗಡಿಯಾಗ, ಎಲ್ಲ ಕಡೆ ಹೇಳ್ತಿದ್ರು ಅವರು. ಆದರೆ ನಾವು ಇಡೀ ಆಡಳಿತ ಯಂತ್ರನ ಅಲ್ಲಿ ಟಿಕಾನಿ ಹೂಡಿದ ಮ್ಯಾಗ 50-50 ಅಂತ ಹೇಳಿದ್ದು. ಅಲ್ಲಿ ನಿನ್ನೆ ಮಾಣಿಯವರು ಆರಿಸಿ ಬಂದಾರ, ಶಿವರಾಜ್ ಸಜ್ಜನ್ ಅವರು ಸೋತಾರ. ಇಡೀ ಆಡಳಿತ ಯಂತ್ರ ಅಲ್ಲೇ ಇತ್ತು. ಬೊಮ್ಮಾಯಿ ಅವರು ಭಾಳ ಪ್ರೆಸ್ಟೇಜ್ ತೊಗೊಂಡಿದ್ರು, ಆದರೆ ಕರೋನಾದಾಗ ಕೆಲಸ ಮಾಡಿದ್ದ ಮಾಣಿಯವ್ರನ್ನ ಕೈ ಹಿಡ್ದೈತಿ. ಇರಲಿ, ಇನ್ನು ಸಿಂದಗಿಯೊಳಗೆ ಜೆ ಡಿ ಎಸ್ದಿಂದ ಆರಿಸಿ ಬಂದ ತಿರ್ಕೊಂದಂಥ ಮಣ್ಗುಳಿ ಅವ್ರ ಮಗ ಅಶೋಕ್ ಮಣ್ಗುಳಿ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಿದ್ರು. ಅಲ್ಲಿ ಬಿ ಜೆ ಪಿಯಿಂದ ಭೂಸ್ನೂರ್ ಮಠ ಅವರು ಸ್ಪರ್ಧೆ ಮಾಡಿದ್ರು. ಅಲ್ಲಿ ಒಕ್ಕಟ್ಟಿನಿಂದ ಬಿ ಜೆ ಪಿ ಅವರ ಕೆಲಸ ಮಾಡಿದ್ರು. ಬಿ ಜೆ ಪಿ ನಿರೀಕ್ಷೆಗೆ ಮೀರಿ ಅಲ್ಲಿ ಆರಿಸಿ ಬಂತು. ಅಲ್ಲಿ ಯಾವ ಬೆಲೆ ಏರಿಕೆ ಆಗಲಿ, ಏನಾಗಲಿ, ಡಿಸೈಲ, ಪೆಟ್ರೋಲ, ಗಾಂಧಿ ಯಾವುದು ವರ್ಕೌಟ್ ಆಗಲಿಲ್ಲ. ಆದರೆ ಇಲ್ಲೇ ಮಾಣಿಯವರ ಕೆಲಸ ಮಾಡಿದ್ದು ವರ್ಕೌಟ್ ಆತು. ಆದರೆ ಈ ಇಲೆಕ್ಷನ್ದಾಗ ಯಾವ ಪಕ್ಷದವರು ಇ ವಿ ಎಮ್ ಹ್ಯಾಕ್ ಆಗೈತೆ ಅಂತ ಹೇಳಿಲ್ಲ. ಅದ ಒಂದು ಸಂತೋಷ ಸುದ್ದಿ. ಮುಂದೆ 2023 ಚುನಾವಣೆಯೊಳಗೆ ಮತದಾರ ಏನು ಭವಿಷ್ಯ ಬರೀತಾನೆ ನೋಡೋಣ. ಆದರೆ ಎರಡೂ ಕ್ಷೇತ್ರದಾಗ ಜೆ ಡಿ ಎಸ್ ಹೀನಾಯಿ ಸೋತಿದ್ದು ಮಾತ್ರ ಯಾಕೋ ಜನ ದೇವೇಗೌಡರ ಪಕ್ಷ, ಕುಮಾರಸ್ವಾಮಿ ಅವ್ರ ಪಕ್ಷದ ಮ್ಯಾಗ ಒಲುವಿಲ್ಲಂತ ಜನ ತೋರಿಸ್ರು ಅನ್ನೋದು ಮಾತ್ರ ಈ ಫಲಿತಾಂಶದಿಂದ ಗೊತ್ತಾಗ್ತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.